ಮೂರ್ಖ ಕತ್ತೆ. ಕಾಡಿನ ಪ್ರಾಣಿಗಳನ್ನು ಮೋಸಗೊಳಿಸಿ ತನ್ನ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದ ನರಿಯೊಂದು ಒಂದು ದಿನ ಬೆಳಿಗ್ಗೆ ಒಂದು ಕೈಯಲ್ಲಿ ಬಣ್ಣದ ಡಬ್ಬಿ ಇನ್ನೊಂದು ಕೈಯಲ್ಲಿ ಬ್ರಷ್ ಹಿಡಿದುಕೊಂಡು ಮುಖ್ಯದಾರಿಯಲ್ಲಿ ನಿಂತಿತ್ತು. ಕಾಡಿನ ಅಲ್ಲಿಗೆ ಬಂದ ಕತ್ತೆಯೊಂದು, ಇದೇನು ನರಿಯಣ್ಣ ಬಣ್ಣದ ಡಬ್ಬಿ, ಬ್ರಷ್ ಹಿಡಿದುಕೊಂಡು ನಿಂತಿರುವೆ. ಯಾರ ಮನೆಗೆ ಬಣ್ಣ ಹಚ್ಚಲು ಹೊರಟಿರುವೆ ಎಂದು ಕೇಳಿತು. ಯಾರ ಮನೆಗೂ ಬಣ್ಣ ಹಚ್ಚಲು ಹೊರಟಿಲ್ಲ. ನಿನಗೆ ಸುದ್ದಿ ಗೊತ್ತಿಲ್ಲವೇ ಎಂದು ಕೇಳಿತು ನರಿ. ಏನದು ಸುದ್ದಿ? ಆಶ್ಚರ್ಯದಿಂದ ಕೇಳಿತು ಕತ್ತೆ. ಇನ್ನು ಮುಂದೆ ಸಿಂಹರಾಜ ಕಾಡಿನಲ್ಲಿನ ಮೂರ್ಖ ಪ್ರಾಣಿಗಳನ್ನು ಮಾತ್ರ ನಿರ್ಧರಿಸಿದ್ದಾನೆ ಎಂದಿತು ನರಿ. ಕೊಂದು ತಿನ್ನಲು. ಹೌದಾ, ಹಾಗಾದರೆ ನನಗೆ ಇನ್ನೂ ಭಯವಿಲ್ಲ. ನಾನು ಜಾಣ ಪ್ರಾಣಿ ಎಂದಿತು ಕತ್ತೆ. ನೀನು ಜಾಣನೆಂದು ನಿನ್ನಷ್ಟಕ್ಕೆ ನೀನೇ ಹೇಳಿಕೊಂಡರೆ ಸಿಂಹರಾಜನಿಗೆ ಹೇಗೆ ಗೊತ್ತಾಗುತ್ತೆ ಕೇಳಿತು ನರಿ. ಅದಕ್ಕೇನು ಮಾಡಬೇಕು ಕೇಳಿತು ಕತ್ತೆ. ಸಿಂಹರಾಜ ಆ ಕೆಲಸವನ್ನು ನನಗೆ ಒಪ್ಪಿಸಿದ್ದಾನೆ. ನಾನು ಕಾಡಿನ ಎಲ್ಲ ಪ್ರಾಣಿಗಳನ್ನು ಪರೀಕ್ಷೆ ಮಾಡಿ ಪ್ರಾಣಿಗಳ ಬೆನ್ನ ಮೇಲೆ ಮೂರ್ಖ ಇಲ್ಲವೇ ಜಾಣ ಎಂದು ಬರೆಯುತ್ತೇನೆ. ಆ ಬರಹ ನೋಡಿ ಸಿಂಹರಾಜ ಬೇಟೆಯಾಡುತ್ತಾನೆ. ಏಕ ಉದ್ಧರಣ ಚಿಹ್ನೆ. ನರಿಯ ಮಾತು ನಂಬಿದ ಮೂರ್ಖ ಕತ್ತೆ, ಹಾಗಾದರೆ ನನ್ನ ಬೆನ್ನ ಮೇಲೆ ಜಾಣ ಎಂದು ಬರೆದು ಬಿಡು ಎಂದಿತು ಕತ್ತೆ. ಹಾಗೆ ಬರೆಯಬೇಕೆಂದರೆ ನೀನು ನನಗೆ ಒಂದು ಚೀಲ ಗಜ್ಜರಿ ಹಣ್ಣು ತಂದು ಕೊಡಬೇಕು. ಇಲ್ಲವಾದರೆ ಮೂರ್ಖ ಎಂದು ಬರೆಯುತ್ತೇನೆ ನೋಡು ಎಂದು ಹೆದರಿಸಿತು ನರಿ. ಕತ್ತೆಗೆ ನರಿಯ ಮಾತು ಕೇಳಿ ಭಯ ಹುಟ್ಟಿತು. ಮನೆಗೆ ಓಡಿ ಒಂದು ಚೀಲದ ತುಂಬ ಹಣ್ಣು ಗಜ್ಜರಿ ತಂದು ನರಿಗೆ ನೀಡಿತು. ಕತ್ತೆ ನೀಡಿದ ಹಣ್ಣು ಗಜ್ಜರಿ ನೋಡಿದ ನರಿಗೆ ಭಾರಿ ಖುಷಿಯಾಯಿತು. ಕತ್ತೆಯಣ್ಣ, ನಿನಗೆ ಬೆನ್ನ ಮೇಲೆ ಬರಿ ಜಾಣ ಅಲ್ಲ ಮಹಾಜಾಣ ಎಂದು ಬರೆಯುತ್ತೇನೆ. ನಿನ್ನ ಬೆನ್ನ ಕತ್ತೆಯ ಬೆನ್ನಿನ ಮೇಲೆ ಬಣ್ಣದಿಂದ ಮಹಾಜಾಣ ಎಂದು ಬರೆಯಿತು ನರಿ. ಇದರಿಂದ ಉಬ್ಬಿಹೋದ ಕತ್ತೆ ಕಾಡಲ್ಲಿ ಹುರುಪಿನಿಂದ ಓಡಾಡತೊಡಗಿತು. ತಾನು ಮಹಾಜಾಣ ಎಂದು ಸಿಂಹರಾಜನಿಗೆ ತೋರಿಸಿ ಬಹುಮಾನ ಪಡೆಯುವ ಆಸೆಯಿಂದ ಸಿಂಹರಾಜನ ಗುಹೆಯ ಹೋಯಿತು ಕತ್ತೆ. ಹತ್ತಿರ ಹಸಿದಿದ್ದ ಸಿಂಹರಾಜ ಬೇಟೆಗೆ ಹೊರಡಲು ತಯಾರಾಗುತ್ತಿದ್ದ. ಆಗ ಎದುರಿಗೆ ಯಾವುದೇ ಅಂಜಿಕೆ ಹೆದರಿಕೆ ಇಲ್ಲದೆ ಬರುತ್ತಿದ್ದ ಕತ್ತೆಯನ್ನು ನೋಡಿ ಒಂದು ಕ್ಷಣ ಆಶ್ಚರ್ಯವಾಯಿತು ಸಿಂಹರಾಜನಿಗೆ. ಮರುಕ್ಷಣ ಅದು ಕತ್ತೆಯ ಮೇಲೆ ಎರಗಿ ಹಿಡಿದು ಬಿಟ್ಟಿತು. ಕತ್ತೆ ಭಯದಿಂದ, ಸಿಂಹರಾಜ, ನನ್ನ ಬೆನ್ನ ಮೇಲೆ ನರಿ ಬರೆದ ಬರಹ ನೋಡು, ನಾನು ಮಹಾಜಾಣ, ನನ್ನನೇಕೆ ತಿನ್ನುತ್ತಿರುವೆ ಎಂದು ಕೇಳಿತು. ಸಿಂಹರಾಜನಿಗೆ ಅಚ್ಚರಿಯಿಂದ, ಏನು ಹಾಗೆಂದರೆ ಎಂದು ಕೇಳಿತು. ಕತ್ತೆ ನರಿ ಹೇಳಿದ್ದನ್ನು ಹೇಳಿತು. ಆಗ ಸಿಂಹರಾಜ, ನಿಜ, ಆ ಕಪಟ ನರಿಯ ಮಾತನ್ನು ನಂಬಿ ನೀನು ಇಲ್ಲಿಗೆ ಬಂದಿಯಲ್ಲ. ನೀನು ನಿಜವಾಗಿಯೂ ಮೂರ್ಖನೇ ಸರಿ, ಅದಕ್ಕೆ ನಿನ್ನನ್ನು ತಿನ್ನುತ್ತೇನೆ ಎಂದು ಕತ್ತೆಯನ್ನು ಗುಹೆಯೊಳಗೆ ಎಳೆದುಕೊಂಡು ಹೋಯಿತು ಸಿಂಹ.